ಇರು. ನೀನು ಎಲ್ಲಿಗೆ ಹೋಗ್ತಿದ್ದೀಯಾ? ಗೇಟ್ಗೆ ಬೀಗ ಹಾಕೊಂಡು ಬರ್ತೀನತ್ತೆ. ಸರಿ, ಹಾಕ್ಬಿಟ್ಟು ಬಾ. ಹುಷಾರಾಗಿ ಹೋಗು. ಯಾಕೆ ಹೀಗೆ ಮಲಗಿದ್ಯಾ? ಯಾಕೆ ಅಂತ ಹೇಳ್ತೀನಿ, ನೀನು ಬಂದು ಮಲ್ಕೊ. ನಾನು ನಾ ಸುಮ್ಮನೆ ಬಾರಮ್ಮ, ಹೋಗೋಣ. ವರ್ಷ, ಲೇ ವರ್ಷ, ಜೋರಾಗಿ ಕಿರ್ಚ್ಕೋ ಕಿರ್ಚ್ಕೋ. ಬೇಡಮ್ಮ, ಏನಾದರೂ ತೊಂದರೆ ಆದರೆ ಕಷ್ಟ. ಬಾಮ್ಮ, ಹೋಗೋಣ. ನನ್ ಮಗಳನ್ನ ಹೊರಗೆ ಹಾಕ್ಬೇಕಾದ್ರೆ ತಮಾಷೆ ನೋಡ್ತಾ ನಿಂತಿದ್ಯಾಲ, ಈಗ ಸಮಾಧಾನ ಮಾಡೋ ನಾಟಕ ಆಡಕ್ ಬಂದಿದ್ಯಾ? ಹೋಗೆ ಹೋಗೆ, ಕಂಡಿದ್ದೀನಿ. ಚಿಕ್ಕಮ್ಮ, ನಿಮ್ ಕೈ ಮುಗಿತೀನಿ, ಎದ್ದೇಳಿ ಮೇಲೆ. ಇಲ್ಲ, ಹೇಳಲ್ಲ. ನಿಮ್ ಮನೆಯವ್ರು ಬಂದು ನನ್ ಮಗಳನ್ನ ಒಳಗ್ ಕರ್ಕೊಳ್ಳೋರ್ಗೂ ನಾನು ಈ ಜಾಗ ಬಿಟ್ಟು ಕದ್ಲಲ್ಲ. ಹೋಗಿ ನಿನ್ನ ಅತ್ತೆಗಿದನ್ನೆಲ್ಲ ಹೇಳು. ಅಮ್ಮ, ನಂಗೆ ಯಾಕೋ ತುಂಬಾ ಭಯ ಆಗ್ತಿದೆ. ನೀನೇನು ಭಯ ಪಡ್ಬೇಡ. ಅತ್ತೆ, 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 ಅಲ್ಲಿ ಅಲ್ಲಿ ಏನಾಯ್ತು? ಅಮೃತ, ಯಾಕೆಷ್ಟು ಗಾಬರಿ ಆಗಿದ್ಯಾ? ಅಲ್ಲಿ ಚಿಕ್ಕಮ್ಮ. ಅಮೃತ, ಏನು ಅಂತ ಸರಿಯಾಗಿ ಹೇಳು. ಚಿಕ್ಕಮ್ಮ ಗೇಟ್ ಹತ್ರ ಮಲಗಿದ್ದಾರೆ. ವರ್ಷಕ್ಕನ್ನ ಮನೆಯೊಳಗೆ ಕರ್ಕೊಳ್ಳೋವರೆಗೂ ಮಲಗಿರೋ ಜಾಗ ಬಿಟ್ಟು ಹೇಳಲ್ಲ ಅಂತಿದ್ದಾರೆ. ವಿನಯ್, ವಿನಯ್, ಏನಿದೆ ನಿಮ್ ನಾಟಕ? ವರ್ಷ, ಸುಮ್ಮನೆ ನಿಮ್ ತಾಯಿನ ಇಲ್ಲಿಂದ ಕರ್ಕೊಂಡು ಹೋಗಿ. ಅಳಿ ಅಂದ್ರೆ ದೇಸಾಯಿ ಮನೆತನದ ಗೌರವ ಬೀದಿಯಲ್ಲಿ ಹರಾಜಾಗ್ತಿದೆ ಅಂತ ಕೋಪನ? ನಿಮಗೆ ಹೇಗೆ ನಿಮ್ ಗೌರವ ಹೆಚ್ಚೋ ಹಾಗೆ ನನಗೂ ನನ್ನ ಮಗಳ ಗೌರವ ಹೆಚ್ಚು. ಅಲ್ರಿ, ಅದ್ ಹೇಗ್ ನನ್ನ ಮಗಳನ್ನ ಹೊರಗೆ ಹಾಕಿದ್ರಿ? ಯಶೋಧ, ತುಂಬಾ ಅತಿ ಆಯ್ತು, ಎದ್ದೋಗೋ. ಯಶೋಧ, ತುಂಬಾ ಅತಿ ಆಯ್ತು, ಎದ್ದೋಗೋ. ಯಶೋಧವ್ರೆ, ದಯವಿಟ್ಟು ಇಲ್ಲಿಂದ ಎದ್ದು ಹೋಗಿ. ಆಹಾ, ನನ್ ಮಗಳನ್ನ ಹೊರಗೆ ಹಾಕ್ಬೇಕಾದ್ರೆ ಗಂಡ್ಲು ಕಿತ್ತೋಗ ಕಿರ್ಚ್ತಿದ್ರಿ? ಈಗ ಎಲ್ಲಿಂದ ಬಂತು ಇಂತ ನೈಸ್ ಮಾತು?
ವರ್ಷ ಇದನ್ನ ಇಲ್ಲಿಗೆ ನಿಲ್ಲಿಸಿ ನಿಮ್ಮ ಅಮ್ಮನ ಕರ್ಕೊಂಡು ಹೋಗು. ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಿಗಿರಲ್ಲ. ಶಕುಂತಲಾ ದೇವಿ ಅವರೇ, ಇವತ್ತು ನಿಮ್ಮ ಮನೆಯವರು ಯಾರೇ ಹೊರಗೆ ಹೋಗೋದಿದ್ರು ಅದು ನನ್ನ ಹೆಣದ ಮೇಲೇನೆ ಹೋಗಬೇಕು. ಇಲ್ಲ, ನನ್ನ ಮಗಳು ನಿಮ್ಮ ಮನೆಯೊಳಗೆ ಹೋಗಬೇಕು. ಎರಡರಲ್ಲಿ ಒಂದು ತೀರ್ಮಾನ ಆಗೋವರೆಗೂ ನಾನು ಈ ಜಾಗ ಬಿಟ್ಟು ಎಲ್ಲೂ ಕದಲಲ್ಲ. ಯಶೋಧ ಅವರೇ, ನೀವ್ಯಾಕೆ ಇಲ್ಲಿ ಮಲಗಿದ್ದೀರಿ? ಅವಳಿಗೆ ತಲೆ ಕೆಟ್ಟಿದೆ, ನೀವು ಒಳಗೆ ನಡೀರಿ. ಅಮ್ಮ, ಏನಮ್ಮ ಇದೆಲ್ಲ? ಶ್ರೀಕಾಂತ, ಒಳಗೆ ನಡಿ, ಎಲ್ಲ ಹೇಳ್ತೀನಿ. ಇಲ್ಲೇನ್ ನಾಟಕ ನಡೀತಿಲ್ಲ, ಎಲ್ಲರೂ ನಿಮ್ ನಿಮ್ ಕೆಲಸ ನೋಡ್ಕೋ ಹೋಗಿ. ಅಮ್ಮ ಪ್ಲೀಸ್ ಬಾಮ್ಮ ಹೋಗೋಣ. ಇಷ್ಟು ಬೇಗ ಸೋತೋದ? ಇವ್ರ ಮೇಲೆ ನಂಬಿಕೆ ಇಟ್ಟು ನಿನ್ನನ್ನ ಇವ್ರ ಕೈಗಿಟ್ಟೆ. ನೀನ್ ಇಲ್ಲಿ ಚೆನ್ನಾಗಿರ್ತೀಯ ಅನ್ಕೊಂಡು ನಾನ್ ನೆಮ್ಮದಿಯಾಗಿದ್ದೆ, ಈಗ ನೋಡಿದ್ರೆ ನಿನ್ನನ್ನೇ ಮನೆಯಿಂದ ಹೊರಗೆ ಹಾಕಿದ್ದಾರೆ. ನಾನ್ ಸುಮ್ನೆ ಬಿಟ್ಬಿಡ್ತೀನಾ? ಅಮ್ಮ ಇವ್ರ ಜಾಸ್ತಿ ಆಯ್ತು, ಇರಿ ಪೊಲೀಸಿಗೆ ಫೋನ್ ಮಾಡ್ತೀನಿ. ಬೇಡ ವಿಜಯ್, ಏನ್ ಮಾಡ್ಕೊಳ್ತಾರೋ ಮಾಡ್ಕೊಳ್ಳಿ, ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಎಲ್ರು ಒಳಗೆ ನಡೀರಿ, ನೀವು ನಡೀರಿ. ಯಾಕೆ ನಿನಗೇನು ಸಪರೇಟ್ ಆಗಿ ಹೇಳ್ಬೇಕಾ? ನಡಿ. ಬದುಕಿನ ಭಾವಲಹರಿ ಅಮೃತವರ್ಷಿಣಿ. ಹಾ ಹೋಗಿ ಹೋಗಿ, ಇವತ್ತು ಏನಾದ್ರೂ ಆಗ್ಲಿ, ಮಳೆ ಗಾಳಿ ಪ್ರಳಯ ಭೂಕಂಪ ಏನಾದ್ರೂ ಆಗ್ಲಿ, ನಾನ್ ಮಾತ್ರ ಈ ಜಾಗ ಬಿಟ್ಟು ಎಲ್ಲೂ ಕದಲಲ್ಲ. ನಾನ್ ಇಲ್ಲಿ ಸಾಯೋದನ್ನ ನೋಡಿ, ಇಲ್ಲ ನನ್ ಮಗಳನ್ನ ಒಳಗ್ ಕರ್ಕೊಳ್ಳಿ. ಅಮ್ಮ ಈಗ ಏನ್ ಮಾಡೋದಮ್ಮ? ನೀನೇನು ಮಾಡ್ಬೇಡ, ಸುಮ್ನೆ ತೆಪ್ಪಗ್ ನಿಂತು ತಮಾಷೆ ನೋಡು. ಅಮ್ಮ ಪ್ರಶ್ನೆ ಮಾಡ್ಬೇಡ, ಇನ್ನು 5 ನಿಮಿಷದಲ್ಲಿ ಒಬ್ರಲ್ಲ ಒಬ್ರು ಹೊರಗ್ ಬಂದೇ ಬರ್ತಾರೆ.
ಶ್ರೀಕಾಂತ್, ಯಾಕೆ ಕೂತಿದೀಯ? ಈ ಮನೆಯಲ್ಲಿ ಏನಾಗ್ತಿದೆ ಅಂತಾನೇ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಏನೋ ಒಂದು ಅನಾಹುತ ಆಗಿದೆ ಅಂತ ಮಾತ್ರ ಗೊತ್ತಾಗ್ತಾ ಇದೆ. ಏನಮ್ಮ ಅದು? ಅನಾಹುತ ಆಗಿದ್ದೇನೋ ನಿಜ ಕಣು, ಅದನ್ನೆಲ್ಲ ಮನಸ್ಸಿಗೆ ಹಚ್ಕೋಬೇಡ. ನೀನು ಈಗ ತಾನೇ ಊರಿನಿಂದ ಬಂದಿದೀಯ, ಹೋಗಿ ರೆಸ್ಟ್ ತಗೋ. ಮನೆಯಲ್ಲಿ ಎಲ್ಲರೂ ನೋವಿನಲ್ಲಿರುವಾಗ ನಾನು ಹೇಗಮ್ಮ ರೆಸ್ಟ್ ತಗೊಳ್ಳಿ? ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಹೋದ್ಮೇಲೆ ಕಣ್ಣಿಗೆ ಹೇಗಮ್ಮ ನಿದ್ದೆ ಬರುತ್ತೆ? ನನಗೆ ಸತ್ಯ ಗೊತ್ತಾಗಲೇಬೇಕು. ಯಶೋಧಾನೂ ವರ್ಷನೂ ಆಚೆ ಕಡೆ ಯಾಕಿದ್ದಾರಮ್ಮ? ಏನು ವಿಷಯ ಹೇಳಮ್ಮ. ಹೇಳ್ತೀನಪ್ಪ. ವರ್ಷ ಈ ಮನೆಗೆ ಸೊಸೆಯಾಗಿ ಬಂದಿತ್ತು ಮೋಸದಿಂದ. ಏನಮ್ಮ ಹೇಳ್ತಿದ್ದೀರಾ? ಹೌದು ಕಣೋ, ನನಗೂ ಈ ವಿಷಯ ಗೊತ್ತಾಗಿದ್ದು ಇವತ್ತೇನೆ, ಅದು ಶಕುಂತಲಾ ಹೇಳಿದ್ಮೇಲೇನೆ. ಆವತ್ತು ವಿನಯ್ ಮದುವೆ ದಿವಸ ಮದುವೆ ಆಗಲ್ಲ ಅಂತ ರಂಜಿತಾ ಹಸೆ ಮನೆಯಿಂದ ಎದ್ದು ಹೋದ್ಲಲ್ಲ, ಅದಕ್ಕೆ ಕಾರಣ ವರ್ಷ ಮತ್ತು ಯಶೋಧ ಅಂತೆ. ಗೊತ್ತಿಲ್ಲದೇನೆ ಇಷ್ಟೆಲ್ಲ ಆಗಿದೆ ಶ್ರೀಕಾಂತ. ಇಷ್ಟೆಲ್ಲ ಆಗಿದೆಯಾ? ಆದ್ರೆ ಅವ್ರು ತಪ್ಪು ಮಾಡಿದ್ರು, ನಾನೇನು ತಪ್ಪೇ ಮಾಡಿಲ್ಲ ಅನ್ನೋ ಹಾಗೆ ಮನೆ ಮುಂದೆ ಗಲಾಟೆ ಮಾಡ್ತಾ ಇದ್ದಾರೆ. ಅದಕ್ಕೆ ಶಕುಂತಲಾ ಅಷ್ಟೊಂದು ಸಿಟ್ಟು ಮಾಡ್ಕೊಂಡಿರೋದು. ಆ ವಿಷಯ ಬಿಟ್ಬಿಡು, ಹೋಗಿ ಬಟ್ಟೆ ಬದಲಾಯಿಸ್ಕೊಂಡು ಬಾ, ಊಟಕ್ಕೆ ಬಿಡಿಸ್ತೀನಿ. ಬೇಡಮ್ಮ, ನನಗೆ ಹಸಿವಿಲ್ಲ. ಇವತ್ತು ಮನೆಯಲ್ಲಿ ಮಕ್ಕಳ ಮದುವೆ ಮೊದಲನೇ ವಾರ್ಷಿಕೋತ್ಸವ, ಎಲ್ರಿಗೂ ಸರ್ಪ್ರೈಸ್ ಕೊಡೋಣ ಅಂತ ಕವಿಗೋಷ್ಠಿನ ಅರ್ಧಕ್ಕೆ ಬಿಟ್ಟು ಬಂದೆ. ಇಲ್ಲಿ ನೋಡಿದ್ರೆ ಇಷ್ಟೆಲ್ಲ ನಡೆದಿದೆ. ಇದೆಲ್ಲ ನನ್ನಿಂದಾಗಿರೋ ತಪ್ಪು, ಪ್ಲೀಸ್ ಎಲ್ಲರೂ ನನ್ನ ಕ್ಷಮಿಸ್ಬಿಡಿ. ಕ್ಷಮಿಸುವಂಥ ತಪ್ಪನ್ನು ನೀನೇನಪ್ಪ ಮಾಡಿದ್ಯಾ ವಿನಯ್? ಇನ್ನೊಬ್ಬರ ತಪ್ಪನ್ನು ನಿನ್ನ ಮೇಲೆ ಹಾಕೋಬೇಡ. ಇಷ್ಟು ಕೆಟ್ಟದಾಗಿ ಅದು ಗೇಟ್ ಹತ್ರ ಬಿದ್ದು ಒದ್ದಾಡದ? ಛೇ ವಿಜಯ್, ನೀನ್ ಕೋಪನ ಕಡಿಮೆ ಮಾಡ್ಕೊ. ಈ ವಿಚಾರದಲ್ಲಿ ದುಡುಕೋದನ್ ಬಿಟ್ಟು ಕೂಲಾಗಿ ಯೋಚನೆ ಮಾಡಪ್ಪ. ಅಮ್ಮ ಪ್ಲೀಸ್, ನೀವ್ ಅಳ್ಬೇಡಿ. ನೀವ್ ಅಳೋದನ್ನ ನನ್ನಿಂದ ನೋಡಕ್ಕಾಗಲ್ಲ. ನನ್ನ ಸ್ವಂತ ಮಗಳ ತರ ಎಷ್ಟು ಪ್ರೀತಿಯಿಂದ ನೋಡ್ಕೊಂಡ್ರು. ನಿಮ್ಮನೆ ಮನೆತನದ ಬಗ್ಗೆ ಕಿಂಚಿತ್ ಕೂಡ ಯೋಚನೆ ಮಾಡಲಿಲ್ಲ ಅವಳು. ನಿಮ್ಮ ಮಮತೆ ಅವಳಿಗೆ ಅರ್ಥ ಆಗಲಿಲ್ಲ. ನಿಮ್ಮಂಥ ತಾಯಿ ಪ್ರೀತಿ ಪಡೆಯೋಕೆ ಅವಳಿಗೆ ಯೋಗ್ಯತೆ ಇಲ್ಲ. ಅದು ಅವಳ ದೌರ್ಭಾಗ್ಯ. ಪ್ಲೀಸ್ ಅದಕ್ಕೆ ನೀವು ನೊಂದ್ಕೋಬೇಡಿ. ಶಾಂತಲ, ವಿನಯ್ ಹೇಳಿದ್ದು ಸರಿ, ಸಮಾಧಾನ ಮಾಡ್ಕೊ. ಕಷ್ಟ ಬಂದಿದೆ ನಿಜ, ಆದರೆ ಅದೇನು ಶಾಶ್ವತ ಅಲ್ಲ. ದೇವ್ರ ದಯೆಯಿಂದ ಆದಷ್ಟು ಬೇಗ ದೂರ ಆಗುತ್ತೆ. ಯೋಚನೆ ಮಾಡೋದು ಬಿಟ್ಟು ದೇವ್ರ ಮೇಲೆ ನಂಬಿಕೆ ಇಡು, ಎಲ್ಲ ಸರಿ ಹೋಗುತ್ತೆ. ವಿನಯ್, ಶಾಂತಲನ್ನ ರೂಮಿಗೆ ಕರ್ಕೊಂಡು ಹೋಗು. ಬಾಮ್ಮ.
ಅಂತಲ ನಾನು ಹೋಗೋರ ಜೊತೆ ಮಾತಾಡಲ ಬೇಡರಿ ಪರಿಸ್ಥಿತಿ ಕೈ ಮೀರಿ ಹೋಗಿದೆ ನೀವು ಮಾತಾಡಿದ್ರು ಕೇಳಿಸಿಕೊಳ್ಳಕ್ಕೆ ಅವರು ತಯಾರಿಲ್ಲ ಸುಮ್ಮನೆ ನಮ್ಮ ಮರ್ಯಾದೆಯನ್ನು ನಾವೇ ಕಳ್ಕೊಂಡಂಗಾಗುತ್ತೆ ನೀವು ಹೋಗಿ ರೆಸ್ಟ್ ತಗೊಳ್ಳಿ ಶಕುಂತಲಾ ಅವರಿಬ್ರು ಹೊರಗೆ ಇನ್ನೇನು ರಂಪರಾದ ಅಂತ ಮಾಡ್ತಾರೋ ಅಂತ ಭಯ ಆಗ್ತಿದೆ ಅತ್ತೆ ನೀವು ಭಯ ಪಡೋ ಅಗತ್ಯನೇ ಇಲ್ಲ ನೆಮ್ಮದಿಯಾಗಿ ಹೋಗಿ ಮಲ್ಕೊಳ್ಳಿ ಅಮೃತ ಹೋಗಿ ಬಾಗ್ಲ ಹಾಕೊಂಡು ಬಾ ಮೈಯಲ್ಲಿರೋ ರಕ್ತನೆಲ್ಲ ಕುಡಿದ್ಬಿಡ್ತವೆ ಅಮ್ಮ ಯಾರೋ ಬರ್ತಿದ್ದಾರೆ ಯಾರೇ ಬಂದಿದ್ದು ಅಮೃತ ಮೊದಲು ಅವಳನ್ನ ಕಳಿಸಿದ್ದಾರೆ ಅನ್ಸುತ್ತೆ ಈಗ ನೋಡು ಅವಳಿಂದೆ ಮನೆಯವರೆಲ್ಲ ಬರ್ತಾರೆ ಅಮೃತ ಅಲ್ಲಿ ನಿಂತ್ಕೊಂಡು ಏನ್ ಮಾಡ್ತಿದ್ಯಾ ಅತ್ತೆ ಅದು ನೀನ್ ಇಲ್ಲಿದ್ರೆ ಅವ್ರ ಗಾಳಿ ನಿನಗೂ ಸೋಕುತ್ತೆ ನಡಿಯೊಳಗೆ ಅಮೃತವರ್ಷಿಣೀ ಧರಣಿಗೆ ಜೀವಧಾರಿ ಅಮೃತವರ್ಷಿಣೀ